add on to this, that previous one was a singular. Ivaga we have to use for a plural. Just make it r sounding at the end. For example, work ಮಾಡ್ತಿದ್ದೀರಾ, ಕುಡಿತಿದ್ದೀರಾ, ನೋಡ್ತಿದ್ದೀರಾ, ಮೂವಿ ನೋಡ್ತಿದ್ದೀರಾ, ಸ್ನಾನ ಮಾಡ್ತಿದ್ದೀರಾ, ಊಟ ಮಾಡ್ತಿದ್ದೀರಾ. ಸೊ ಎಂಡಲ್ಲಿ ರ ಹಾಕಿ ಇಟ್ ವಿಲ್ ಬಿಕಮ್ ವಿತ್ ರೆಸ್ಪೆಕ್ಟ್. ಪ್ರಾಕ್ಟೀಸ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಮಸ್ಕಾರ. ಲಾಸ್ಟ್ ವಿಡಿಯೋದಲ್ಲಿ ವಿ ಲರ್ನ್ಡ್ ವಾಟ್ ಆರ್ ಯು ಡೂಯಿಂಗ್, ವಾಟ್ ಆರ್ ಯು ಈಟಿಂಗ್, ವಾಟ್ ಆರ್ ಯು ಡ್ರಿಂಕಿಂಗ್, ವಾಟ್ ಆರ್ ಯು ಸೇಯಿಂಗ್, ವಾಟ್ ಆರ್ ಯು ಟೆಲ್ಲಿಂಗ್, ವಿಚ್ ಈಸ್ ಏನು ಮಾಡ್ತಿದ್ದೀಯಾ, ಏನು ಕುಡಿತಿದ್ದೀಯಾ, ಏನು ಹೇಳ್ತಿದ್ದೀಯಾ, ಏನು ನೋಡ್ತಿದ್ದೀಯಾ. ಸೊ ನಾವು ಐ ವಾಂಟ್ ಟು ಸೇ ಆರ್ ಯು ಡೂಯಿಂಗ್, ನೀನು ಮಾಡ್ತಿದ್ದೀಯಾ. ಹಿಯರ್ ಯು ಕ್ಯಾನ್ ಎಕ್ಸ್ಕ್ಲೂಡ್ ನೀನು. ಓಕೆ, ಫಾರ್ ಎಕ್ಸಾಂಪಲ್, ಆರ್ ಯು ವರ್ಕಿಂಗ್, ವರ್ಕ್ ಮಾಡ್ತಿದ್ದೀಯಾ. ಆರ್ ಯು ಡ್ರಿಂಕ್ ಕುಡಿತಿದ್ದೀಯಾ. ಆರ್ ಯು ವಾಚಿಂಗ್ ಮೂವಿ ನೋಡ್ತಿದ್ದೀಯಾ ಆರ್ ಮೂವಿ ವಾಚ್ ಮಾಡ್ತಿದ್ದೀಯಾ. ಸೊ ಈ ಥರ ಆಲ್ಸೋ ಯು ಕ್ಯಾನ್ ಯೂಸ್ ಇಟ್. ಫಾರ್ ಎಕ್ಸಾಂಪಲ್ ಐ ಗಿವ್ ಫ್ಯೂ ಮೋರ್ ಎಕ್ಸಾಂಪಲ್ಸ್. ಆರ್ ಯು ಟೇಕಿಂಗ್ ಬಾತ್, ಸ್ನಾನ ಮಾಡ್ತಿದ್ದೀಯಾ. ಆರ್ ಯು ಸೆಂಡ್ ಮಾಡ್ತಿದ್ದೀಯಾ. ಆರ್ ಯು ಡ್ರೈವ್ ಮಾಡ್ತಿದ್ದೀಯಾ. ಆರ್ ಯು ರನ್ ಮಾಡ್ತಿದ್ದೀಯಾ. ಸೊ ಈ ಥರ ಮೇಕ್ ಅ ಸೆಂಟೆನ್ಸಸ್ ಯೂಸಿಂಗ್ ಅ ನ್ಯೂ ವರ್ಬ್ಸ್. ಓಕೆನಾ? ಆ್ಯಂಡ್ ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ. ಥ್ಯಾಂಕ್ ಯು.